माजी मुख्यमंत्री कुमारस्वामी अण्णारवर बग्गे जमीर अहमद खान रवरु सूटकेस राजकारण माड्तारे सूटकेस तगंडिद्दारे अदक्के इल्लि सिंदगी इल्लि बंदि प्रचार माड्ता इद्दारे अंत हेळ्ता इद्दारे सूटकेस तगंडि राजकीय माड्कोंडु बंदिरोदु कुमारण्ण अवरल्ल जमीर अहमद खान रवरु इदे जमीर अहमद खान 2016 नल्लि नम पक्षद वतियिंद राज्यसभेगे बी एम फारूक रवरन्न दोड्डवरु देवेगौड़ाजी अवरु टिकेट कोट्टिद्दरु इदे जमीर अहमद खान रवरु नम पक्षदल्ले इद्दिद्दु नम पक्षदल्ले इद्दि पक्षक्के मोस माडिद्रु क्रास वोटिंग अल्लि 7 जनन कर्कंडु इदे अभ्यर्थी बी एम फारूक रवरिगे सोल्सिद्रु 60 कोटि जमीर अहमद खान रवरु ईस्कंडु 7 जन शासकरु क्रास वोटिंग माडिद्रु आवाग निमगे सूटकेस राजकारण गोत्तागिल्ल जमीर अहमद खान रवरे इदु ओंदु विषय इन्नु ओंदु अब्दुल अजीम रवरु नम्मद पक्षदल्ले इद्दिद्दु एमएलसीनु कूड आगिद्रु अवरु अब्दुल अजीम रवरिगे एरडने बारी अप्पाजी अवरु कुमारण्ण अवरु एमएलसी माडबेकंत ಅವರಿಗೆ ಅವಕಾಶ ಮತ್ತೆ ಒಂದು ಸತಿ ಮೈನಾರಿಟಿಗೆ ಕೊಡಣ ಬೇರೆವರು ಅಷ್ಟು ಯೋಗ್ಯತೆ ಇರುವವರು ಯಾರು ಇಲ್ಲ ಸೋ ಹಾಗಾಗಿ ಅವರು ಒಬ್ಬರು ಎಜುಕೇಟೆಡ್ ವಿದ್ಯಾವಂತರು ಇಂಥವ್ರಿಗೆ ಮತ್ತೆ ಒಂದು ಅವಕಾಶ ಕೊಡಣ ಕರ್ನಾಟಕ ಮೈನಾರಿಟಿ ಜನತೆಗೆ ಒಳ್ಳೆದಾಗುತ್ತೆ ಅಂತ ತೀರ್ಮಾನ ಮಾಡಿ ಅವರಿಗೆ ಬಿಟ್ರೆ ಇದೇ ಜಮೀರ್ ಅಹಮದ್ ರವರು ಅಬ್ದುಲ್ ಅಜೀಮ್ ಅವರಿಗೂ ಕೂಡ ಬೆಳೆಸಲಿಕ್ಕೆ ಕೊಟ್ಟಿಲ್ಲ ಹಠ ಮಾಡಿ ಜಗಳ ಮಾಡಿ ಅವರು ಅಬ್ದುಲ್ ಅಜೀಮ್ ಅವರಿಗೆ ಎಂಎಲ್ಸಿ ಇಂದ ತಪ್ಪಿಸಿದ್ರು ಯಾಕ್ ಸ್ವಾಮಿ ಬರಿ ನೀ ಒಬ್ಬರೇನ ಮುಸ್ಲಿಮಾನು ಕರ್ನಾಟಕಕ್ಕೆ ಬೇರೆಯವರು ಯಾರು ಇಲ್ಲ ನೀ ಒಬ್ಬರೇ ಚೆನ್ನಾಗಿರಬೇಕು ಬೇರೆ ಯಾರು ಚೆನ್ನಾಗಿರಬಾರದು ಇಲ್ಲಿ ನಮ್ಮ ಅಭ್ಯರ್ಥಿ ಜನತಾದಳ ಜೆಡಿ ಜನತಾದಳ ಜಾತ್ಯಾತಿ ಪಕ್ಷದ ವತಿಯಿಂದ ದೊಡ್ಡವರು ಕುಮಾರಣ್ಣ ಅವರು ನಮ್ಮ ನಾಜಿ ಅಂಗಡಿ ಅವರಿಗೆ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರು ಮೊದಲು ನಾವು ಅನೌನ್ಸ್ ಮಾಡಿದಲ್ವಾ ಮುಸ್ಲಿಂ ಕ್ಯಾಂಡಿಡೇಟ್ ಕೊಡ್ತಾ ಇದೀವಿ ಅಂತ ನಿಮಗೆ ನಿಜವಾಗಲೂ ಮೈನಾರಿಟಿ ಬಗ್ಗೆ ಕಾಳಜಿ ಇದ್ದರೆ ನೀವು ಈ ತರ ಕೆಲಸ ಮಾಡ್ತಾ ಇರಲಿಲ್ಲ ಎಲ್ಲೆಲ್ಲಿ ಬಸವ ಕಲ್ಯಾಣಲ್ಲಿನೂ ಕೂಡ ಅಲ್ಲಿ ನಮ್ಮ ಅಭ್ಯರ್ಥಿ ಅಲ್ಲಿನೂ ಹೋಗಿ ನೀವು ಸೋಲಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೀರಾ ಎಲ್ಲೆಲ್ಲ ನಮ್ಮ ಅಭ್ಯರ್ಥಿ ನಮ್ಮ ಪಕ್ಷದ ವತಿಯಿಂದ ಹಾಕ್ತೀವಿ ಅಲ್ಲಿ ಹೋಗಿ ನೀವು ಇದೇ ಥರ ತರಲೆ ಕೆಲಸ ಮಾಡ್ತೀರಾ ಬೈಕ್ ಬದ್ದಂಗೆ ಮಾತಾಡ್ತೀರಾ ನಾಲ್ಗೆಗೆ ಏನು ನಿಮ್ಮ ಕಂಟ್ರೋಲ್ ಇಲ್ಲ ನೀವು ಮೈನಾರಿಟಿನ ರಿಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ ಒಂದು ವಿದ್ಯಾವಂತ ಆಗಿದ್ದಿದ್ರೆ ಈ ಥರ ನಿಮ್ಮ ಸ್ಟೇಟ್ಮೆಂಟ್ಸು ಜನತೆ ವಾಚ್ ಮಾಡ್ತಾ ಇದ್ದಾರೆ ಪೀಪಲ್ ಆರ್ ವಾಚಿಂಗ್ ಯು ಈ ಥರ ನೀವು ಮಾತಾಡೋದು ಸ್ಟಾಪ್ ಮಾಡಿ ದಯಮಾಡಿ ಈ ಥರ ಮಾತಾಡೋದು ಸರಿಗಲ್ಲ ನಾವು ಇಷ್ಟು ವರ್ಷದಿಂದ ನೋಡ್ಕೊಂಡು ವೇಟ್ ಮಾಡ್ಕೊಂಡು ಬಂದಿದ್ದೀವಿ ಇರಲಿ ಇವತ್ತಿಲ್ಲ ನಾಳೆ ಸುಧಾರಣೆ ಆಗುತ್ತೆ ಇವತ್ತಿಲ್ಲ ನಾಳೆ ಸುಧಾರಣೆ ಆಗುತ್ತೆ ಅಂತ ಆದರೆ ಅದು ನಮಗೆ ಕಾಣ್ತಾ ಇಲ್ಲ ಅದೇನು ಯಾರು ಖುಷಿ ಮಾಡಬೇಕಂತ ನಿಮ್ಮ ಆಗಾಗಳಿಗೆ ಖುಷಿ ಮಾಡಬೇಕಂತ ನೀವು ಈ ಥರ ಎಲ್ಲ ಮಾಡ್ತಾರೋದು ಇದಕ್ಕೆ ನಮ್ಮ ಪೂರ್ತಿ ಸಮಾಜಕ್ಕೆ ಒಂದು ಬ್ಯಾಡ್ ನೇಮ್ ಹೋಗುತ್ತೆ ದಯಮಾಡಿ ಇದೆಲ್ಲ ಮಾಡಲಿಕ್ಕೆ ಹೋಗಬೇಡಿ ನಮ್ಮ ಪಕ್ಷದ ವತಿಯಿಂದ ಒಂದು ಮೈನಾರಿಟಿ ಅಭ್ಯರ್ಥಿ ಎಜುಕೇಟೆಡ್ ಲೇಡಿ ಇವರಿಗೆ ನಾವು ಗೆಲ್ಲಿ ಅಂಥೇಳಿ ಮೈನಾರಿಟಿ ಲೀಡರ್ಶಿಪ್ನ ನಾವು ಡೆವಲಪ್ ಮಾಡಬೇಕು ಮೈನಾರಿಟಿ ಲೀಡರ್ಶಿಪ್ನ ನಾವು ಅಪ್ಲಿಫ್ಟ್ ಮಾಡಬೇಕಂತ ಹೊರಟಿದ್ದೀವಿ ನಿಮ್ಮ ಪಕ್ಷದ ಕೆಲಸ ಏನಿದೆ ನೀವು ಮಾಡಿ ನಮ್ಮ ಪಕ್ಷದ ಕೆಲಸ ಏನಿದೆ ನಾವು ಮಾಡ್ತೀವಿ ಎನಿ ಕ್ವೆಶ್ಚನ್ ಓಟ್ ಕೊಡಬೇಕು ಹಾಗೂ ಒಂದು ಎಜುಕೇಟೆಡ್ ಲೇಡಿಗೆ ನಾವು ಅಸೆಂಬ್ಲಿಗೆ ಕಳಿಸ್ಕೊಟ್ರೆ ಈ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ ಎಲ್ಲ ಜನತೆಗೆ ಎಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಷ್ಟು ಜಾತಿಯವರಿದ್ದಾರೆ ಎಲ್ಲರಿಗೂ ಒಳ್ಳೆಯದಾಗತ್ತೆ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ ಸೀರಿಯಲ್ ನಂಬರ್ 2 JDS